ಬರೂಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ಕೋಟಿ ಕೋಟಿ ಹಣ ಪತ್ತೆ ಪ್ರಕರಣದ ತನಿಖೆಯ ವೇಳೆ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಯಾವ ರೀತಿಯಾಗಿ ಬೋರಿಂಗ್ ಕ್ಲಬ್ನ ಲಾಕರ್ನ ಒಳಗಡೆ ಕೋಟಿ ಕೋಟಿ ಹಣ ದೊರೆತಿತ್ತು, ಆ ಪತ್ತೆಯ ಪ್ರಕರಣದ ತನಿಖೆಯ ವೇಳೆಯೇ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಬೆಂಗಳೂರು ನಗರದ 24 ಎಕರೆ ಆಸ್ತಿ ಪತ್ರಗಳು ಪತ್ತೆಯಾಗಿದೆ. ಒಂದು ಆಸ್ತಿ ಪತ್ರದ ಮೊತ್ತ ಸುಮಾರು 300 ಕೋಟಿ ರೂಪಾಯಿ ಎನ್ನಲಾಗ್ತಾ ಇದೆ. 15 ರಿಂದ 30 ಉದ್ಯಮಿಗಳು ಸಹಿ ಹಾಕಿರುವಂತಹ ಚೆಕ್ಗಳು ಕೂಡ ಪತ್ತೆಯಾಗಿದೆ. ಪ್ರತಿ ಚೆಕ್ನಲ್ಲೂ 15 ಕೋಟಿ 20 ಕೋಟಿ ರೂಪಾಯಿಯನ್ನು ನಮೂದು ಮಾಡಲಾಗಿದೆ. ಸುಮಾರು 250 ಕೋಟಿಗೂ ಹೆಚ್ಚು ಮೊತ್ತದ ಚೆಕ್ಗಳು ಕೂಡ ಪತ್ತೆಯಾಗಿದೆ. ಕೆಲ ಬ್ಲಾಂಕ್ ಚೆಕ್ಗಳಿಗೂ ಕೂಡ ಸಹಿ ಹಾಕಿದ್ದಾರೆ ಉದ್ಯಮಿಗಳು. ಆಸ್ತಿಯ ಮಾಲೀಕರು ಚೆಕ್ ಬುಕ್ ನೀಡಿದವರಿಗಾಗಿ ಶೋಧ ಕಾರ್ಯವನ್ನು ನಡೆಸ್ತಾ ಇದೆ ಐಟಿ ಮತ್ತೆ ಇಡಿ ಅಧಿಕಾರಿಗಳು. ಇನ್ನು ಅಧಿಕಾರಿಗಳಿಂದ ಶೋಧ ಕಾರ್ಯ ಕೂಡ ಮುಂದುವರಿತಾ ಇದೆ. ಕೆಲ ಬ್ಲಾಂಕ್ ಚೆಕ್ಗಳಿಗೂ ಕೂಡ ಉದ್ಯಮಿಗಳು ಸಹಿ ಹಾಕಿದ್ದಾರೆ. ಆಸ್ತಿಯ ಮಾಲೀಕರು ಚೆಕ್ ಬುಕ್ ನೀಡಿದವರಿಗಾಗಿ ಇದೀಗ ಶೋಧ ಕಾರ್ಯವನ್ನು ನಡೆಸಲಾಗ್ತಾ ಇದೆ. ಇನ್ನು ಐಟಿ ಮತ್ತು ಇಡಿ ಅಧಿಕಾರಿಗಳಿಂದ ಶೋಧ ಕಾರ್ಯ ಮುಂದುವರಿತಾ ಇದೆ. ಇದು ಲಾಕರ್ನಲ್ಲಿ ಸಿಕ್ಕಂತ ಕುಬೇರನ ಸಂಪತ್ತನ್ನು, ಕುಬೇರನ ಸಂಪತ್ತಿಗೆ ಹೋಲುವಷ್ಟು ಸಂಪತ್ತು ಇವತ್ತು ಬೌರಿಂಗ್ ಕ್ಲಬ್ನಲ್ಲಿರುವಂತಹ ಲಾಕರ್ನಲ್ಲಿ ದೊರೆತಿದೆ. ಇನ್ನು ತನಿಖೆ ವೇಳೆ ಇನ್ನೂ ಹೆಚ್ಚಿನ ಆಸ್ತಿ ಪತ್ರಗಳು ದೊರೆತಿರುವಂತಹ ಸಾಧ್ಯತೆಯನ್ನು ಕೂಡ ಇದೆ. ಹೆಚ್ಚಿನ ಆಸ್ತಿ ಪತ್ರಗಳು ಸಿಗುವಂತಹ ಸಾಧ್ಯತೆ ಇರುವಂತಹ ಹಿನ್ನೆಲೆಯಲ್ಲಿಯೇ ಐಟಿ ಮತ್ತು ಇಡಿ ಅಧಿಕಾರಿಗಳು ತನಿಖೆಯನ್ನು ಮುಂದುವರಿಸ್ತಾ ಇದ್ದಾರೆ. ಇದು ಬೋರಿಂಗ್ ಕ್ಲಬ್ನ ಬೋರಿಂಗ್ ಅಸೋಸಿಯೇಷನ್ನ ಒಳಗಡೆ ಇದ್ದಂತಹ ಲಾಕರ್ನಲ್ಲಿ ಸಿಕ್ಕಂತಹ ಕೋಟಿ ಕೋಟಿ ಮೌಲ್ಯದ ಆಸ್ತಿಯ ಸಂಪತ್ತಿನ ಡೀಟೇಲ್ಸ್ ಇದು. ಮೊಗೆದಷ್ಟು ಮತ್ತಷ್ಟು ಆಸ್ತಿಗಳು ಸಿಗ್ತಾ ಇದೆ. ಒಂದು ಕಡೆ ಆಸ್ತಿ ಪತ್ರ, ಮತ್ತೊಂದು ಕಡೆ ಹಣ, ಇನ್ನೊಂದು ಕಡೆ ಚಿನ್ನಾಭರಣ, ಮತ್ತೊಂದು ಕಡೆ 100 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಪತ್ರಗಳು ದೊರೀತಾ ಇದೆ. ಅದರ ಜೊತೆ ಜೊತೆಗೇನೆ ಉದ್ಯಮಿಗಳು ಸಹಿ ಹಾಕಿರುವಂತಹ, ಉದ್ಯಮಿಗಳು ಸಹಿ ಮಾಡಿರುವಂತಹ ಕೋಟ್ಯಾಂತರ ರೂಪಾಯಿಯ ಚೆಕ್ಗಳಿದೆ. ಕೆಲ ಚೆಕ್ಗಳಲ್ಲಿ ಬ್ಲ್ಯಾಂಕ್ ಆಗಿಯೇ ಸಿಗ್ನೇಚರ್ಗಳನ್ನು ಕೂಡ ಹಾಕಲಾಗಿದೆ. ಇವೆಲ್ಲದನ್ನು ಕೂಡ ನೋಡ್ತಾ ಹೋದರೆ ಉದ್ಯಮಿ ಅವಿನಾಶ್ ಅಮರ್ಲಾಲ್ ಲಾಕರ್ನಲ್ಲಿ ಸಿಕ್ಕಂಥದ್ದು ಕೇವಲ 5 ಅಲ್ಲ 10 ಅಲ್ಲ 100 ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ವಸ್ತುಗಳು, 100 ಕೋಟಿ ಬೆಲೆ ಬಾಳುವಂತಹ ದಾಖಲಾತಿಗಳು ಇದೀಗ ಐಟಿ ಮತ್ತು ಇಡಿ ಕೈವಶದಲ್ಲಿದೆ. ಇವೆಲ್ಲವೂ ಕೂಡ ಪತ್ತೆ ಹಚ್ಚಿದ್ದು, ಇವೆಲ್ಲವೂ ಕೂಡ ಬೆಳಕಿಗೆ ಬಂದಿದ್ದು ಬೌರಿಂಗ್ ಕ್ಲಬ್ನ ಒಳಗಡೆ ಇದ್ದಂತಹ ಲಾಕರನ್ನು ಓಪನ್ ಮಾಡಿದಂಥ ಸಂದರ್ಭದಲ್ಲಿ. ಅವಿನಾಶ್ ಟೈರ್ಸ್ ಅನ್ನುವಂತಹ ಕಂಪನಿಯನ್ನು ನಡೆಸ್ತಾ ಇದ್ರು, ಉದ್ಯಮವನ್ನು ನಡೆಸ್ತಾ ಇದ್ರು. ನಡೆಸ್ತಾ ಇದ್ದಂಥ ಅವಿನಾಶ್ ಅಮರ್ಲಾಲ್ ಸಂಪತ್ತು ಒಂದೊಂದಾಗಿ ಬೆಳಕಿಗೆ ಬರ್ತಾ ಇದೆ. ಆಸ್ತಿ ಪತ್ರಗಳು, ಬ್ಲಾಂಕ್ ಚೆಕ್ಗಳು, ದುಡ್ಡನ್ನು ನಮೂದು ಮಾಡಿರುವಂತಹ ಚೆಕ್ಗಳು, ಕೋಟ್ಯಾಂತರ ರೂಪಾಯಿ ಮೌಲ್ಯದ ಹಣ, ಚಿನ್ನಾಭರಣ ಇವೆಲ್ಲವೂ ಕೂಡ ಸಿಕ್ಕಿದೆ. ಕೋಟ್ಯಾಂತರ ರೂಪಾಯಿ ಸಿಕ್ಕಿದೆ, ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ಸಿಕ್ಕಿದೆ. ಇನ್ನು ಬೋರಿಂಗ್ ಇನ್ಸ್ಟಿಟ್ಯೂಟ್ನ ಲಾಕರ್ಗಳಲ್ಲಿ ಪತ್ತೆಯಾಗಿದ್ದಂತಹ ಬ್ಯಾಗ್ಗಳ ಬಗ್ಗೆ ಡಿಜಿಗೆ ಮಾಹಿತಿ ನೀಡಿದ್ವು. ಡಿಜಿಗೆ ಮಾಹಿತಿ ನೀಡಿ ಬ್ಯಾಗ್ಗಳನ್ನು ಓಪನ್ ಮಾಡಲಾಯಿತು ಅಂತ ಬೌರಿಂಗ್ ಅಸೋಸಿಯೇಷನ್ನ ಸೆಕ್ರೆಟರಿ ಶ್ರೀಕಾಂತ್ ಹೇಳಿದ್ದಾರೆ. ಈ ಬಗ್ಗೆ ಶ್ರೀಕಾಂತ್ ಅವರ ಜೊತೆ ನಮ್ಮ ಪ್ರತಿನಿಧಿ ಜಗದೀಶ್ ನಡೆಸಿರುವಂತಹ ಮಾತುಕತೆ ಇಲ್ಲಿದೆ. ಬೋರಿಂಗ್ ಅಸೋಸಿಯೇಷನ್ ಲಾಕರ್ನಲ್ಲಿ ಸಿಕ್ಕಂತಹ ಕೋಟಿ ಕೋಟಿ ಹಣ ಜೊತೆಗೆ ಅದರ ದಾಖಲಾತಿಗಳು ಕೂಡ ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿರುವಂಥದ್ದು. ಜೊತೆಗೆ ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಐಟಿ ಹಾಗೂ ಇಡಿ ಅಧಿಕಾರಿಗಳು ಇದರ ಬಗ್ಗೆ ಬೆಂಬಿದ್ದಿರುವಂಥದ್ದು. ಈಗ ಸ್ವತಃ ಅಸೋಸಿಯೇಷನ್ನ ಸೆಕ್ರೆಟರಿ ಆಗಿರುವಂತಹ ಶ್ರೀಕಾಂತ್ ಅವರು ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸಿನಿ. ಸರ್, ಲಾಕರ್ ಒಳಗೆ ಈ ರೀತಿ ಅಮೌಂಟ್ ಇದೆ, ಆಸ್ತಿ ಪತ್ರಗಳಿದೆ, ಇವೆಲ್ಲ ಯಾವಾಗ ಗೊತ್ತಾಯ್ತು? ಅಲ್ಲ, ಯಾವಾಗ ಗೊತ್ತಾಯ್ತು ಅಂದ್ರೆ ಮೊನ್ನೆ ನಾವು ಲಾಕರ್ ಬ್ರೇಕ್ ಮಾಡಿದಾಗ, ಸ್ಟಾಫ್ ಬ್ಯಾಗ್ಸ್ ನೋಡಿದಾಗ ದೆನ್ ನನಗೆ ಇಮಿಡಿಯೇಟ್ ಆಗಿ ತಿಳಿಸ್ತು. ಸಂಜೆ ತಿಳಿಸಿದ ಮೇಲೆ ದೆನ್ ನಾನು ಈ ರೀತಿ ಅವಾಗ ಡಿ ಸಿ ಪಿಗೆ ಇನ್ಫಾರ್ಮ್ ಮಾಡಿ ಇನ್ಸ್ಪೆಕ್ಟರ್ನ ಕರೆಸಿ ಅದನ್ನು ನಮ್ಮ ಆಫೀಸ್ ಡ್ರಾಯರ್ಗೆ ಕಸ್ಟಡಿಗೆ ಇಟ್ಬಿಟ್ಟು ಸೀಲ್ ಮಾಡಿ ಅವ್ರ ಸಮ್ಮುಖದಲ್ಲೆಲ್ಲ ಸೀಲ್ ಮಾಡಿ ಎಲ್ಲ ಮಾಡಿಬಿಟ್ಟು ದೆನ್ ಮಾರನೇ ದಿವಸ ನಿನ್ನೆ ಬೆಳಿಗ್ಗೆ ಓಪನ್ ಮಾಡಿದವಾಗ ಗೊತ್ತಾಯ್ತು ಈ ರೀತಿ ಹಣ ಇದೆ ಇದರಲ್ಲಿ. ಲಾಕರ್ ಯಾರಿಗೆ ಸೇರಿದ್ದು ಸರ್, ಅವರು ಹೇಗೆ ಇದು ಗೊತ್ತಾಯ್ತು ವಿಚಾರ ಎಲ್ಲ? ಇದು ನಾನು ಐ ಟಿ ಅಥಾರಿಟೀಸ್ಗೆ ಕಂಪ್ಲೇಂಟ್ ಕೊಡೋವರೆಗೂ ನಮಗೆ ಇಂಥವ್ರದ್ದು ಒಂದು ಗೊತ್ತಿರಲಿಲ್ಲ. ಯಾಕಂದರೆ ನಾನು ಬೆಳಗ್ಗೆ ಸಾಕಷ್ಟು ವಿಚಾರಣೆ ಮಾಡಿದ್ದೆ ಎಲ್ಲ ಸ್ಟಾಫ್ ಹತ್ರನೂ, ಯಾರೂ ಒಂದು ಡೌಟು ಇರಲಿಲ್ಲ. ಅಟ್ಲೀಸ್ಟ್ ಮೋಸ್ಟ್ಲಿ ಇಂಥವ್ರು ಬಂದು ಹೋಗ್ಬೋದು ಅನ್ನೋದು ಇರಲಿಲ್ಲ ನಮಗೆ. ಮಾಹಿತಿ ಇಲ್ಲದೆ ಇರೋದ್ರಿಂದ ನಾನೇ ವಾಲಂಟ್ರಿಯಾಗಿ ಕಂಪ್ಲೇಂಟ್ ಕೊಟ್ಟೆ ಇನ್ಕಮ್ ಟ್ಯಾಕ್ಸ್ ಅವ್ರಿಗೆ. ಅವರು ಪ್ರೊಸೀಡಿಂಗ್ ಸ್ಟಾರ್ಟ್ ಆಗುವಾಗ ದೆನ್ ದಿಸ್ ಜೆಂಟಲ್ಮೆನ್ ಅಮರ್ಲಾಲ್ ಅವಿನಾಶ್ ಅಮರ್ಲಾಲ್ ಕೇಮ್ ಅಂಡ್ ಡಿಸ್ಕ್ಲೋಸ್ ದಟ್ ಇಟ್ ಬಿಲಾಂಗ್ಸ್ ಟು ಹಿಮ್ ಅನ್ಕೊಂಡು. ಸರ್, ಈ ಲಾಕರ್ ಅನ್ನ ಯಾವ ರೀತಿ ಓಪನ್ ಮಾಡಲಾಯಿತು ಅಂದ್ರೆ ಮುಂದೆ ನೋಟಿಸ್ ಏನಾದ್ರು ಕೊಡಲಾಗಿತ್ತು?
ಹೌದು, ಫೆಬ್ರವರಿಯಿಂದನೇ ನೋಟಿಸ್ ಕೊಟ್ಟಿದ್ವಿ, ಸಾಕಷ್ಟು ನೋಟಿಸ್ ಕೊಟ್ಟಿದ್ದೀವಿ, ಎಸ್ ಎಮ್ ಎಸ್ ಕಳಿಸಿದ್ದೀವಿ, ಎಲ್ಲ ರೀತಿಯಾಗಿ ಸಾಕಷ್ಟು ಟೈಮ್ ಕೊಟ್ಟು ಫೆಬ್ರವರಿಯಿಂದ ಸುಮಾರು ಒಂದು 5 ತಿಂಗಳು ಟೈಮ್ ಕೊಟ್ಟು ಎಲ್ಲ ಆದಮೇಲೂ ಕೊನೆಗೆ ಈ ಕ್ರಮ ಜರುಗಿಸಿದ್ದು ನಾವು. ಸರ್, ಜೊತೆಗೆ ಅಮರ್ ಅವಿನಾಶ್ ಯಾವಾಗ ಈ ವಿಚಾರ ಎಲ್ಲ ನಿಮಗೆ ಗೊತ್ತಾಗುತ್ತೆ, ಆತ ನಿಮ್ಮ ಹತ್ರ ಬಂದು ಯಾವ ರೀತಿ ಮಾತಾಡ್ತಾನೆ, ಅಂದ್ರೆ ಈ ತರ ಈತನ ಹಿನ್ನೆಲೆ ಏನು ಸರ್? ಹಿನ್ನೆಲೆ ಏನು ಅಂತಂದ್ರೆ, ಹೆಚ್ಚಾಗಿ ನಾವು ಈ ಸದಸ್ಯನ ನಮ್ಮ ಕ್ಲಬ್ ಅಲ್ಲಿ ನೋಡಿಲ್ಲ, ಬಟ್ ಅವನು ಬಂದ ಅವ್ರ ತಂದೆ ತಾಯಿ ಯಾರು ಅಂತ ಗೊತ್ತು ನಮಗೆ. ತಂದೆ ತಾಯಿ ದೇ ಆರ್ ಬೇಸಿಕ್ಲಿ ಫೈನಾನ್ಷಿಯರ್ಸ್ ಪ್ರಾಬ್ಲಿ ದಿ ಕಮ್ಯುನಿಟಿನಲ್ಲ ಅದು ಫೈನಾನ್ಸ್ ಇದಲ್ಲಿದ್ದಾರೆ. ಐ ವಾಸ್ ಆಲ್ಸೋ ಟೋಲ್ಡ್ ಈಸ್ ಎ ಟೈರ್ ಡೀಲರ್, ಟೈರ್ಸ್ ಇದನ್ನು ಇಟ್ಕೊಂಡಿದ್ದಾರೆ. ಅದು ಬಿಟ್ಟು ಆದಾಗ ಅವನ ಬಗ್ಗೆ ಹೆಚ್ಚಾಗಿ ನಮ್ಗೆ ವೈಯಕ್ತಿಕವಾಗಿ ಏನು ಮಾಹಿತಿ ಇಲ್ಲ ಅವ್ರ ಬಗ್ಗೆ. ಸರ್, ಯಾವಾಗ ಇಷ್ಟೆಲ್ಲ ಅವರ ಲಾಕರ್ ನಲ್ಲಿ ಪತ್ತೆ ಆಯ್ತು, ಅದಾದ ಬಳಿಕ ಆತ ನಿಮ್ಗೆ ಕೆಲವೊಂದು ಬೇಡಿಕೆಗಳನ್ನ ಇಟ್ಟಿದ್ದ ಅನ್ನುವಂತ ಮಾತುಗಳು ಬಂದಿರೋ, ಏನಂತ ಬೇಡಿಕೆ ಇಟ್ಟಿದ್ದ? ಬೇಡಿಕೆ ಅಂತ ಏನಿಟ್ಟಿರ್ಲಿಲ್ಲ, ಅವ್ನು ಒಳಗೆ ಬಂದು ಚೇಂಬರ್ ಬಂದು ಎಲ್ಲ ಬಂದ ಮೇಲೆ ಕಾಲ್ ಹಿಡ್ಕೊಂಡು ಅಳಗ್ ಶುರು ಮಾಡ್ದ. ದಯವಿಟ್ಟು ಸರ್ ನೀವು ಹಣ ನೀನ್ ಇಟ್ಕೊಂಡ್ಬಿಡಿ, ದಯವಿಟ್ಟು ನನ್ ಫೈಲ್ ಕೊಟ್ಟುಬಿಡಿ ಅಂತ ಹೇಳ್ದ. ನಾನೇನೋ ಈ ರೀತಿ ಏನಂತ ಮಾತಾಡ್ತಾ ಇದೀಯ ಅಂತ ಸ್ವಲ್ಪ ಗಟ್ಟಿ ಧ್ವನಿಲಿ ಕೇಳಿದಾಗ, ಸರ್ ಜುವೆಲ್ರಿನೂ ನೀವೇ ಇಟ್ಕೊಂಬಿಡಿ ಸರ್, ನಂಗೆ ಫೈಲ್ಸ್ ಮಾತ್ರ ಕೊಟ್ಬಿಡಿ, ನಮ್ಮ ತಂದೆ ನನ್ನನ್ನು ಸಾಯಿಸ್ಬಿಡ್ತಾರೆ, ನನಗೆ ಫೈಲ್ ಕೊಡಲಿಲ್ಲ ಅಂದರೆ ಅಂತ ಹೇಳಿದ್ರು. ಸೊ ದೆನ್ ಆಮೇಲೆ ಅವ್ನಿಗೆ ನಾನು ಹೇಳಿದೆ, ಇಲ್ಲಪ್ಪ ನಾನು ಯಾವುದೇ ಕಾರಣಕ್ಕೂ ನಿನಗೆ ಫೈಲ್ಸ್ ನಾನು ಕೊಡೋದಿಲ್ಲ, ಗೋಲ್ಡ್ ಜುವೆಲರ್ ಕೊಟ್ಟಿದ್ದೀನಿ ನಾನು, ಅಷ್ಟು ಫೈಲ್ಸು ನಾನು ಇನ್ಕಮ್ ಟ್ಯಾಕ್ಸ್ ಅವ್ರಿಗೆ ನಾನು ಕೊಡೋದು. ಸರ್, ಯಾವ್ಯಾವ ಫೈಲ್ಗಳಿತ್ತು ಅದರಲ್ಲಿ? ನೀ ಅವ್ರ ಹತ್ರ ಹೋಗಿ ನಿಂದು ಕ್ರೆಡೆನ್ಷಿಯಲ್ಸ್ ಏನಿದೆ ಪ್ರೂವ್ ಮಾಡ್ಕೊಂಡು ತೊಗೊಂಡು ಹೋಗು ಅಂತೆ. ಯಾವ್ಯಾವ ಫೈಲು ಅಂತ ಹೇಳಿದ್ರೆ, ಮೇನ್ಲಿ ಎಲ್ಲ ಲ್ಯಾಂಡ್ಗೆ ಸಂಬಂಧಪಟ್ಟಂಥ ವ್ಯವಹಾರದ ಫೈಲ್ಗಳೆಲ್ಲ, ಸೇಲ್ ಅಗ್ರಿಮೆಂಟ್ಸ್ ಇರ್ಬೋದು, ಪ್ರಾಪರ್ಟಿ ಟೈಟಲ್ ಡೀಡ್ಸು, ಲೋನ್ ಡಾಕ್ಯುಮೆಂಟ್ಸು, ಪ್ರೋ ನೋಟ್ಸು, ಅದಕ್ಕಿಂತ ಹೆಚ್ಚಾಗಿ ಬ್ಲ್ಯಾಂಕ್ ಚೆಕ್ಸ್, ಆಲ್ ದಿಸ್ ವೆರ್ ದಿ ಪಾರ್ಟ್ ಆಫ್ ದಿ ಡಾಕ್ಯುಮೆಂಟ್. ಪರ್ಟಿಕ್ಯುಲರ್ ಆಗಿ ಯಾವ್ದಾದ್ರು ಒಂದು ಬಿಲ್ಡರ್ದು ಹೆಸರು ನೀವು ನೋಡಿದಾಗ ಅದರಲ್ಲಿ? ಸರ್ ಹೆಚ್ಚಾಗಿ ನೋಡಿಲ್ಲ, ಒಂದು ಮೇನ್ ನೋಡಿದಾಗ ಒಂದು ಹಾಂಗ್ಕಾಂಗ್ದು ಡಾಲರ್ಸ್ ಟ್ರಾನ್ಸಾಕ್ಷನ್ ಸಾಕಷ್ಟು ಡಾಲರ್ಸ್ ಟ್ರಾನ್ಸಾಕ್ಷನ್ ಒಂದು ನೋಡಿದೆ ಅವ್ರ ಹೆಂಡತಿ ಹೆಸರಿಗೆ ಏನೋ ಟ್ರಾನ್ಸ್ಫರ್ ಆಗಿರೋದು. ಅದು ಬಿಟ್ಟು ಒಂದು ಮೇನ್ ಬಿಲ್ಡ್ರದ್ದು ನೋಡಿದಾಗ ಅದು ನಿತೇಶ್ ಎಸ್ಟೇಟ್ಸ್ ಅಂತೇನೋ ಒಂದು ಹೆಸರು ಕಾಣಿಸ್ತಾ ಇತ್ತು, 55 ಕೋಟಿ 30 ಕೋಟಿ ಚೆಕ್ಸ್ ಎಲ್ಲ ಇರುವಂಥದ್ದು. ಸರ್, ಈಗ ಈ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಐ ಟಿ ಅಧಿಕಾರಿಗಳಿಗೂ ಕೂಡ ಒಂದು ದೂರನ್ನು ನೀಡಿದ್ರೆ, ಜೊತೆಗೆ ಯಾವ ಅಧಿಕಾರಿಗಳಿಗೆ ದೂರು ನೀಡಿದ್ರಾ, ಯಾವ ರೀತಿ ತನಿಖೆ ನಡೀತಾ ಇದೆ ಸರ್? ಸರ್ ಐ ಟಿ ಅಧಿಕಾರಿ ಅಂತ ಹೇಳಿದ್ರೆ ನಾನು ಡಿ ಜಿ ಇನ್ವೆಸ್ಟಿಗೇಷನ್ಗೆ ಫೋನ್ ಮಾಡಿ ನಾನು ಮಾತಾಡಿದ್ದು. ನಾನು ಹೀ ಸೆಂಟ್ ಇಸ್ ಟೀಮ್, ಐ ಆಲ್ಸೋ ಅಲರ್ಟೆಡ್ ದಿ ಲೋಕಲ್ ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟ್ ಅಫಿಷಿಯಲ್, ಅವ್ರ ಅಫಿಷಿಯಲ್ ಒಬ್ರು ಬಂದು ನೋಡ್ಬಿಟ್ಟು ಹೋದ್ರು. ಅವ್ರ ದೇ ಬೋತ್ ಆರ್ ಬೋತ್ ಡಿಪಾರ್ಟ್ಮೆಂಟ್ಸ್ ಆರ್ ಕೋಆರ್ಡಿನೇಟಿಂಗ್, ಅದಕ್ಕೆ ಬಿಯಾಂಡ್ ದಟ್ ಇನ್ನೇನು ಹೆಚ್ಚಿಗೆ ಏನು ಗೊತ್ತಿಲ್ಲ ಅದರಲ್ಲಿ. ಸರ್, ಕೊನೆ ಪ್ರಶ್ನೆ, ಆತ ನಿಮ್ಮ ಅಸೋಸಿಯೇಷನ್ ನ ಕಾಯಂ ಸದಸ್ಯತ್ವ ಪಡೆದುಕೊಂಡಿದ್ದ, ಈಗ ಈ ರೀತಿ ಆಗಿರುವಂತದ್ದು ಆತನ ಮೇಲೆ ಯಾವ ರೀತಿ ಕ್ರಮ? ಖಂಡಿತ ನಮ್ಮ ಇನ್ಸ್ಟಿಟ್ಯೂಟ್ ಡಿಸಿಪ್ಲಿನರಿ ಆಕ್ಷನ್ ಇಸ್ ದರ್, ಖಂಡಿತವಾಗ್ಲೂ ಕಠಿಣವಾದಂತ ಕ್ರಮ ಅವನ ಮೇಲೆ ಜರುಗಿಸ್ತೀವಿ. ನಮ್ದೇ ಆದ ಒಂದು ಪ್ರೊಸೀಜರ್ ಇದೆ, ಶೋಕಾಸ್ ಕೊಡ್ತೀವಿ, ಅವನಿಗೊಂದು ಅವಕಾಶ ಕೊಡ್ತೀವಿ, ಅದಾದ್ಮೇಲೆ ಒಂದು ಕಮಿಟಿನಲ್ಲಿ ಏನು ತೀರ್ಮಾನ ತಗೊಳುತ್ತೆ ಅದನ್ನ ಸರ್ವಸದಸ್ಯರ ಸಭೆ ಮುಂದೆ ಮಂಡಿಸ್ತೀವಿ ಮುಂದೆ. ಇದಿಷ್ಟು ಕೂಡ ಸೆಕ್ರೆಟರಿ ಆಗಿರುವಂತಹ ಶ್ರೀಕಾಂತ್ ಅವರ ಮತ್ತು, ಅಂದ್ರೆ ಯಾವುದೇ ರೀತಿಯಾದಂತಹ ಮಾಹಿತಿ ನಮ್ಗೆ ಅಲ್ಲಿರಲಿಲ್ಲ. ಒಂದು ಲಾಕರ್ ಅನ್ನ ಓಪನ್ ಮಾಡುವಂತಹ ಸಂದರ್ಭದಲ್ಲಿ ನಮ್ಗೆ ಅಲ್ಲಿ ಸಿಕ್ಕಂತಹ ಹಣ ಆಗಿರ್ಬೋದು, ಆಸ್ತಿ ಪತ್ರ ಆಗಿರ್ಬೋದು, ಜೊತೆಗೆ ಚಿನ್ನ, ವಜ್ರ ಇವೆಲ್ಲವನ್ನ ಮಾಹಿತಿಯಾಗಿ ಈಗಾಗಲೇ ಕೂಡ ನಾವು ಇಡಿ ಐ ಟಿ ಅಧಿಕಾರಿಗಳಿಗೆ ದೂರು ನೀಡಿದ್ದೇವೆ. ಈ ಸಂಬಂಧ ಅವರು ಕೂಡ ದಾಳಿಯನ್ನ ಮಾಡಿ ಅದರ ಬಗ್ಗೆ ತನಿಖೆ ನಡೆಸ್ತಾ ಇರೋದಾಗಿ ಕೂಡ ಅವರು ಹೇಳಿರುವಂತದ್ದು. ಕ್ಯಾಮರಾಮನ್ ನಾಗನ್ಗೌಡ ಜೊತೆ ಜಗದೀಶ್ ಟಿವಿನೈನ್ ಬೆಂಗಳೂರು. ಇನ್ನು ಬೋರಿಂಗ್ ಅಸೋಸಿಯೇಷನ್ ಅಲ್ಲಿ ಕೋಟಿ ಕೋಟಿ ಹಣ ಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳಿಗೆ ಮತ್ತು ಪೊಲೀಸರಿಗೆ ಮಾಹಿತಿಯನ್ನ ನೀಡಬೇಡಿ ಅಂತ ಹೇಳಿದ್ರು. ಬೋರಿಂಗ್ ಅಸೋಸಿಯೇಷನ್ ಅಲ್ಲಿ ಕೋಟಿ ಕೋಟಿ ಹಣ ಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳಿಗೆ ಮತ್ತು ಪೊಲೀಸರಿಗೆ ಯಾವುದೇ ಕಾರಣಕ್ಕೂ ಕೂಡ ಮಾಹಿತಿಯನ್ನ ನೀಡಬೇಡಿ ಅಂತ ಹೇಳಿ ಶ್ರೀಕಾಂತ್ ಕಾಲಿಗೆ ಬಿದ್ದಿದ್ದಂತೆ ಅವಿನಾಶ್. ಲಾಕರ್ನಲ್ಲಿ ಇರುವಂತಹ ಹಣ ಮತ್ತು ವಜ್ರದ ಒಡವೆ ನೀವೇ ಇಟ್ಕೊಳ್ಳಿ, ಆದರೆ ಆಸ್ತಿ ದಾಖಲೆ ಪತ್ರವನ್ನ ಮಾತ್ರ ನನಗೆ ನೀಡಿ ಅಂತ ಹೇಳಿ ಪರಿಪರಿಯಾಗಿ ನನ್ನ ಕಾಲನ್ನು ಹಿಡಿದು ಬೇಡಿಕೊಂಡಿದ್ದ ಅನ್ನುವಂತ ಮಾತುಗಳನ್ನ ಸೆಕ್ರೆಟರಿ ಶ್ರೀಕಾಂತ್ ಹೇಳ್ತಾ ಇದ್ರು. ಅಷ್ಟೇ ಅಲ್ಲದೆ ಬಳಿಕ 5 ಕೋಟಿ ರೂಪಾಯಿ ಹಣವನ್ನು ಕೂಡ ಕೊಡೋದಾಗಿ ಆತ ನನಗೆ ಆಮಿಷವನ್ನು ಕೂಡ ಒಡ್ಡದ ಅನ್ನುವಂತ ಮಾತುಗಳನ್ನ ಅವಿನಾಶ್ ಆಡ್ತಾ ಇದ್ದಾರೆ. ಇನ್ನು ಮಾರ್ಟಿನ್ ಎಂಬುವರ ಮೂಲಕ ಹಣ ಕೊಡೋದಾಗಿ ಆಮಿಷವನ್ನು ಕೂಡ ಒಡ್ಡಿದ್ದ ಅನ್ನುವಂತಹ ಮಾತುಗಳನ್ನ ಶ್ರೀಕಾಂತ್ ಹೇಳ್ತಾ ಇದ್ದಾರೆ. ಇವೆಲ್ಲವನ್ನೂ ಕೂಡ ನೋಡಿದ್ರೆ ಆಸ್ತಿ ಪತ್ರಗಳೆಲ್ಲವೂ ಕೂಡ 100 ಕೋಟಿ ರೂಪಾಯಿಗೆ ಸಂಬಂಧಪಟ್ಟಂತಹ ಆಸ್ತಿ ಪತ್ರಗಳು, 16 ಕೋಟಿ ವ್ಯವಹಾರ ನಡೆದಿದೆ. ಬೇರೆ ಬೇರೆಯಾದಂತಹ ಬಿಲ್ಡರ್ಗಳ ಜೊತೆಗಿನ ವ್ಯವಹಾರ, ಅವರ ಬಳಿಯಲ್ಲಿ ತೆಗೆದುಕೊಂಡಿದ್ದಂತಹ ಚೆಕ್, ಲಾಕರ್ನ ಒಳಗಡೆ ಸಿಕ್ಕಂತಹ ಬ್ಲಾಂಕ್ ಚೆಕ್, ಎಲ್ಲವನ್ನೂ ಕೂಡ ಲೆಕ್ಕ ಹಾಕ್ತಾ ಹೋದರೆ ಹತ್ರ 500 ಕೋಟಿಗೂ ಅಧಿಕ ರೂಪಾಯಿಯ ಮೌಲ್ಯದ
ಈ ರೀತಿಯಾದಂಥ ವ್ಯವಹಾರ ನಡೆದಿದೆ ಅವನಾಶ್ ಅಮರ್ಲಾಲ್ನಿಂದ ಅನ್ನೋದು ಸದ್ಯ ಬಹಿರಂಗಗೊಳ್ತಾ ಇದೆ. ಯಾವಾಗ ಲಾಕರ್ನಿಂದ ಆ ಬ್ಯಾಗ್ಗಳನ್ನು ಹೊರಗಡೆ ತೆಗೆದ್ರು, ಲಾಕರ್ನಿಂದ ಬ್ಯಾಗ್ಗಳನ್ನು ಹೊರಗಡೆ ತೆಗೆದು ಒಳಗಡೆ ಏನಿದೆ ಅಂತ ಶೋಧಿಸೋದಕ್ಕೆ ಶುರು ಮಾಡಿದ್ರು, ಮೊದಮೊದಲಿಗೆ ಯಾರದು ಅನ್ನೋದು ಕೂಡ ಗೊತ್ತಾಗಲಿಲ್ಲ. ತದನಂತರದಲ್ಲಿ ಐಟಿ ಅಧಿಕಾರಿಗಳಿಗೆ ಈ ಬಗ್ಗೆ ಮಾಹಿತಿಯನ್ನು ಕೂಡ ಕೊಡಲಾಗುತ್ತೆ. ಅಧಿಕಾರಿಗಳು ತನಿಖೆಯನ್ನು ಮುಂದುವರೆದಂಥ ಸಂದರ್ಭದಲ್ಲಿ ಯಾರದು ಇರಬಹುದು ಈ ಬ್ಯಾಗ್ ಅಂತ ಪತ್ತೆ ಹಚ್ಚೋದಕ್ಕೆ ಮುಂದಾದಂಥ ಸಂದರ್ಭದಲ್ಲಿ ಉದ್ಯಮಿ ಅವಿನಾಶ್ ಅಮರ್ಲಾಲ್ ಅಲ್ಲಿಗೆ ಎಂಟ್ರಿಯನ್ನು ಕೊಡ್ತಾರೆ. ಕೊಟ್ಟ ನಂತರದಲ್ಲಿ ಬೌರಿಂಗ್ ಕ್ಲಬ್ನ ಸೆಕ್ರೆಟರಿ ಆಗಿರುವಂಥ ಶ್ರೀಕಾಂತ್ ಅವರ ಚೇಂಬರ್ಗೆ ಹೋಗಿ ಅವರ ಕಾಲನ್ನು ಹಿಡಿದು ಬೇಡ್ಕೊಳ್ತಾರೆ, ನನಗೆ ಫೈಲ್ಸ್ ಕೊಡಿ, ಹಣನ ನೀವೇ ಇಟ್ಕೊಳ್ಳಿ ಎನ್ನುವಂಥ ಆಫರನ್ನು ಕೊಡ್ತಾರೆ. ಯಾವಾಗ ಶ್ರೀಕಾಂತ್ ಗಟ್ಟಿ ಧ್ವನಿಯಲ್ಲಿ ಕೇಳ್ತಾರೋ, ಒಡವೆಗಳು ಕೂಡ ನೀವೇ ಇಟ್ಕೊಳ್ಳಿ, ಇನ್ನೂ ಮುಂದುವರೆದು 5 ಕೋಟಿ ರೂಪಾಯಿ ಕೂಡ ನೀವೇ ಇಟ್ಕೊಳ್ಳಿ ಎನ್ನುವಂಥ ಆಫರನ್ನು ನನಗೆ ನೀಡಿದ್ದ ಅಮರ್ಲಾಲ್ ಅನ್ನುವಂಥ ಮಾತುಗಳನ್ನು ಶ್ರೀಕಾಂತ್ ಹೇಳ್ತಾ ಇದ್ದಾರೆ. ಇನ್ನು ಬೌರಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ಕೋಟಿ ಕೋಟಿ ಹಣ ಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರು ಮೈಸೂರಿನಲ್ಲಿ ಹಲವು ಉದ್ಯಮಗಳನ್ನು ಹೊಂದಿದ್ರು ಅವಿನಾಶ್. ಜೆಸಿ ರಸ್ತೆಯ ಅವಿನಾಶ್ ಟೈರ್ಸ್ ಬೃಹತ್ ಮಳಿಗೆಯ ಮಾಲೀಕರಿವರು. ಕೋಟ್ಯಾಂತರ ವಹಿವಾಟು ನಡೆಸ್ತಾ ಇರುವಂತಹ ಅವಿನಾಶ್ ಅಮರ್ಲಾಲ್ ಕುಟುಂಬ. ಬೌರಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ಪತ್ತೆಯಾಗಿರುವಂತಹ ಕೋಟಿ ಕೋಟಿ ರೂಪಾಯಿ ಹಣ ಆಸ್ತಿ ಪತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಉದ್ಯಮವನ್ನ ಬೆಂಗಳೂರು ಮತ್ತೆ ಮೈಸೂರಿನಲ್ಲಿ ಎರಡೂ ಕಡೆ ಕೂಡ ಅವಿನಾಶ್ ಅಮರ್ಲಾಲ್ ಹೊಂದಿದ್ರು. ಬೆಂಗಳೂರಿನ ಜೆಸಿ ರಸ್ತೆಯ ಅವಿನಾಶ್ ಟೈರ್ಸ್ ಬೃಹತ್ ಆದಂತಹ ಮಳಿಗೆಯ ಮಾಲೀಕರು. ಇವರ ಕುಟುಂಬ ಕೋಟ್ಯಾಂತರ ರೂಪಾಯಿ ವ್ಯವಹಾರವನ್ನು ನಡೆಸ್ತಾ ಇತ್ತು ಅನ್ನೋದು ಕೂಡ ಇದರಿಂದ ಸಾಬೀತಾಗ್ತಾ ಇದೆ. ಕಳೆದ ಕೆಲ ವರ್ಷಗಳಿಂದ ಅವಿನಾಶ್ ಈ ರೀತಿಯಾದಂತಹ ವಹಿವಾಟನ್ನು ನಡೆಸ್ತಾ ಇದ್ದಾರೆ ಅನ್ನೋದು ಸದ್ಯ ಗೊತ್ತಾಗ್ತಾ ಇದೆ. ಕೇವಲ ಇವರ ವ್ಯವಹಾರ ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಿಲ್ಲ, ಮೈಸೂರಿಗೂ ಕೂಡ ವ್ಯವಹಾರವನ್ನು ಇಟ್ಕೊಂಡಿದ್ರು. ಬೇಸಿಕಲಿ ಆ ಬಿಸ್ನೆಸ್ ಕುಟುಂಬ ಇವರದ್ದು. ಆದರೆ ಇಷ್ಟೊಂದು ಪ್ರಮಾಣದ ಹಣ, ಅಷ್ಟೊಂದು ಪ್ರಮಾಣದ ವಜ್ರಾಭರಣ, ಅಷ್ಟೊಂದು ಪ್ರಮಾಣದ ಆಸ್ತಿ ದಾಖಲೆಗಳನ್ನು ಕೇವಲ 5 ರೂಪಾಯಿ ರೆಂಟ್ ನೀಡುವಂಥ ಲಾಕರ್ನಲ್ಲಿ ಯಾಕಿಟ್ರು ಅಮರ್ಲಾಲ್, ಅವಿನಾಶ್ ಅಮರ್ಲಾಲ್ ಅನ್ನುವಂಥ ಪ್ರಶ್ನೆ ಕೂಡ ಎದ್ದೇಳುತ್ತೆ. ಯಾಕಂದರೆ ಬೌರಿಂಗ್ ಕ್ಲಬ್ನಲ್ಲಿ ಒಳಗಡೆ ಸೇಫ್ ಆಗಿರುತ್ತೆ, ಅಥವಾ ಅಲ್ಲಿ ಯಾರೂ ಕೂಡ ಹೋಗೋದಿಲ್ವೋ, ಲಾಕರ್ಗಳನ್ನು ಓಪನ್ ಮಾಡೋದಿಲ್ವೋ. ಒಂದೊಮ್ಮೆ ಏನಾದರೂ ಬ್ಯಾಂಕ್ನಲ್ಲಿ ಈ ರೀತಿಯಾದಂಥ ದಾಖಲೆ ಪತ್ರಗಳನ್ನು ಹಣವನ್ನು ಇಟ್ಟರೆ ಅದಕ್ಕೆ ಲೆಕ್ಕ ಕೊಡಬೇಕಾಗುತ್ತಾ ಅನ್ನುವಂಥ ಕಾರಣಕ್ಕಾಗಿ ಏನಾದರೂ ಅವಿನಾಶ್ ಅಮರ್ಲಾಲ್ ಈ ರೀತಿಯಾಗಿ ಕ್ಲಬ್ಗಳಲ್ಲಿದ್ದಂಥ ಲಾಕರ್ನಲ್ಲಿ ತಂದು ಎಲ್ಲ ದಾಖಲಾತಿಗಳನ್ನು ಇಟ್ಟ ಅನ್ನುವಂಥ ಪ್ರಶ್ನೆ ಕೂಡ ಎದುರಾಗುತ್ತೆ. ಈ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಜ್ವಲ್ ಬೌರಿಂಗ್ ಇನ್ಸ್ಟಿಟ್ಯೂಷನ್ನಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಪ್ರಜ್ವಲ್ ಒಂದು ಲೆಕ್ಕಕ್ಕೆ ಬೌರಿಂಗ್ ಕ್ಲಬ್ನ ಎಲ್ಲಾ ಸದಸ್ಯರು ಕೂಡ ಹೌಹಾರಿದ್ದಾರೆ. ಯಾಕಂದ್ರೆ ಇಷ್ಟೊಂದು ಪ್ರಮಾಣದ ಆಸ್ತಿ, ಅಷ್ಟೊಂದು ಪ್ರಮಾಣದ ಹಣ, ಒಡವೆಗಳನ್ನೆಲ್ಲ ನೋಡ್ತಾ ಹೋದ್ರೆ ಕುಬೇರ್ನ ಸಂಪತ್ತಿಗೆ ಸರಿಸಮನಾದಂಥ ಸಂಪತ್ತನ್ನು ಕೇವಲ 5 ರೂಪಾಯಿ ರೆಂಟ್ ಕಟ್ಟುವಂತ ಲಾಕರ್ನಲ್ಲಿ ತಂದಿಟ್ಟಿದ್ದ ಆತ. ಏನಾದರೂ ಮಾಹಿತಿ ಗೊತ್ತಾಗ್ತಾ ಇದೆಯಾ, ಯಾವ ಆಸ್ತಿ, ಯಾವ ಆಸ್ತಿಗೆ ಸಂಬಂಧಪಟ್ಟಂತಹ ದಾಖಲಾತಿಗಳು, ಯಾರೆಲ್ಲ ಬ್ಲಾಂಕ್ ಚೆಕ್ ಅನ್ನು ಕೊಟ್ಟಿದ್ರು, ಏನೆಲ್ಲ ಮಾಹಿತಿ ಸಿಗ್ತಾ ಇದೆ ಪ್ರಜ್ವಲ್? ಆನಂದ್, ಪ್ರಮುಖವಾಗಿ ಈಗಾಗಲೇ ಲಭ್ಯವಾಗಿರುವಂತಹ ಮಾಹಿತಿಗಳ ಪ್ರಕಾರ ಒಂದು ಆಸ್ತಿ ಪತ್ರದ ಒಂದು ಮೌಲ್ಯ ಏನಿದೆ, ಆ ಒಂದು ಆಸ್ತಿ ಪತ್ರದಲ್ಲಿ ಸುಮಾರು ಬೆಂಗಳೂರಿನಲ್ಲೇ ಇರುವಂತಹ 24 ಎಕರೆ ಜಮೀನಿನ ಒಂದು ಆಸ್ತಿ ಪತ್ರ ಲಭ್ಯವಾಗಿರುವಂತದ್ದು. ಆ ಒಂದು ಆಸ್ತಿ ಪತ್ರದ ಪ್ರಮಾಣವನ್ನ ನೋಡಿದ್ರೆ ಸುಮಾರು 300 ಕೋಟಿಗೂ ಹೆಚ್ಚು ಅವರು ಬೆಲೆ ಬಾಳುತ್ತೆ ಆ ಒಂದು ಆಸ್ತಿ ಪತ್ರದಲ್ಲಿ ಇರುವಂತಹ ಆಸ್ತಿಯ ಮೌಲ್ಯ ಆಗುತ್ತೆ. ಮತ್ತೊಂದು ವಿಚಾರ ಅಂತ ಅಂದ್ರೆ ಸುಮಾರು ಒಂದು 20-25 ಖಾಲಿ ಚೆಕ್ಗಳು, ಅಂದ್ರೆ ಅದಕ್ಕೆ ಹಣವನ್ನ ನಮೂದು ಮಾಡಿ ಸಹಿಯನ್ನು ಹಾಕಿ ಕೊಟ್ಟಿದ್ದಂತ ಚೆಕ್ಗಳು ಯಾರ ಹೆಸರಿಗೆ ಅನ್ನೋದನ್ನ ಮೆನ್ಷನ್ ಮಾಡಿಲ್ಲ. ಪ್ರತಿ ಒಂದು ಚೆಕ್ಕಿನಲ್ಲೂ ಕೂಡ ಮಿನಿಮಮ್ 15-20 ಕೋಟಿ ಮೆನ್ಷನ್ ಮಾಡಿದಂತ ಚೆಕ್ಗಳು ಸಿಕ್ಕಿದೆ. ಮತ್ತೊಂದು ವಿಚಾರ ಅಂದ್ರೆ ಇಲ್ಲಿ ದೊರೆತಿರುವಂತ ಆಸ್ತಿ ಪತ್ರಗಳೇನಿದೆ, ಆಸ್ತಿ ಪತ್ರಗಳಲ್ಲಿ ಹೆಸರಿದೆ ಅದನ್ನ ಯಾರಿಗೆ ಬರ್ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೂಡ ಇಲ್ಲಿ ಲಭ್ಯವಿರೋದಿಲ್ಲ. ಹೀಗಾಗಿನೇ ಸಾಕಷ್ಟು ಅಧಿಕಾರಿಗಳಿಗೆ ಈಗ ತಲೆನೋವಾಗಿರುವಂತದ್ದು ಏನಂತ ಅಂದ್ರೆ ಆ ಚೆಕ್ಗಳನ್ನ ಕೊಟ್ಟಂತವ್ರು ಯಾರು, ಆ ಆಸ್ತಿ ಪತ್ರಗಳ ಮಾಲೀಕರು ಯಾರು ಅನ್ನೋದನ್ನ ಒಂದು ಕಂಡುಹಿಡಿಬೇಕಾಗಿರಂತೆ. ಈಗಾಗಲೇ ಚೆಕ್ಕಿನ ಮೌಲ್ಯವೇ ಸುಮಾರು 200 ಕೋಟಿಗೂ ಹೆಚ್ಚಾಗಿದೆ. ಏನೋ ಹಣವನ್ನ ನಮೂದು ಮಾಡಿ ಕೊಟ್ಟಿರುವಂತಹ ಚೆಕ್ ಮತ್ತೆ ಇನ್ನೊಂದು ಚೆಕ್ ಬುಕ್ ಏನಿದೆ, ಆ ಒಂದು ಚೆಕ್ ಬುಕ್ ನಲ್ಲಿರುವ ಸಂಪೂರ್ಣ ಎಲ್ಲಾ ಚೆಕ್ಗಳಿಗೂ ಕೂಡ ಸಹಿಯನ್ನ ಮಾಡಿ ಬ್ಲಾಂಕ್ ಚೆಕ್ ಅನ್ನ ಕೊಡಲಾಗಿದೆ. ಹಾಗಾದ್ರೆ ಸುಮಾರು ಚೆಕ್ಕಿನ ಮೌಲ್ಯವೇ 200 ಕೋಟಿ ದಾಟುತ್ತೆ. ಮತ್ತೊಂದು ಕಡೆ ಅಲ್ಲಿ ಇದ್ದಂತ ಆಸ್ತಿ ಪತ್ರದ
ಮೌಲ್ಯವು ಕೂಡ ಈಗಾಗಲೇ 24 ಎಕರೆದೆ ಏನು ಜಮೀನಿದೆ ಅದರದೇ ಒಂದು 300 ಕೋಟಿನ ದಾಟತ್ತೆ. ಅದಲ್ಲದೇ ಇನ್ನೂ ಹೆಚ್ಚಿನ ಆಸ್ತಿ ಪತ್ರಗಳು ಕೂಡ ಇದೆ. ಆ ವಿಚಾರಗಳು ಕೂಡ ತನಿಖೆಯಿಂದ ಹೊರಬರುವಂತಹ ಸಾಧ್ಯತೆಗಳಿದೆ. ಇದು ಒಂದು ಕಡೆ ಆದ್ರೆ ಆದ್ರೆ ಇದೆಲ್ಲದಕ್ಕೂ ಕೂಡ ಅವಿನಾಶ್ ಏನು ಜೆಸಿ ರಸ್ತೆಯಲ್ಲಿರುವಂತಹ ಅವಿನಾಶ್ ಟೈರ್ಸ್ ಬೃಹತ್ ಮಳಿಗೆ ಇದೆ, ಅದರಿಂದಲೇ ದುಡ್ದಿರೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಮಾತು ಒಂದು ಅನುಮಾನಗಳನ್ನು ಕೂಡ ಐಟಿ ಇಲಾಖೆ ಹಾಗೂ ಇಡಿ ಇಲಾಖೆಯವರು ವ್ಯಕ್ತಪಡಿಸುವಂತದ್ದು. ಇದರ ಹಿಂದೆ ಒಂದು ದೊಡ್ಡ ಮಟ್ಟದ ಭೂ ಮಾಫಿಯಾ ಇದೆ. ಬೆಂಗಳೂರಿನಲ್ಲಿ 30-40 ಸೈಟ್ ಅನ್ನ ಪರ್ಚೇಸ್ ಮಾಡಲಿಕ್ಕೆ ಹರಸಾಹಸವನ್ನು ಪಡ್ತಾರೆ ಸಾಮಾನ್ಯ ಜನಗಳು. ಅಂತದ್ರಲ್ಲಿ 24 ಎಕರೆಯ ಜಮೀನಿನ ದಾಖಲಾತಿ ಪತ್ರಗಳನ್ನ ಹೊಂದಿದ್ದಾನೆ ಅಂತ ಅಂದ್ರೆ ಇನ್ನು ಸಾಕಷ್ಟು ದೊಡ್ಡ ಮಟ್ಟದ ಭೂ ಮಾಫಿಯಾ ಈತನ ಹಿಂದೆ ಇದೆ ಅನ್ನೋ ಒಂದು ಅನುಮಾನವನ್ನು ಕೂಡ ವ್ಯಕ್ತಪಡಿಸೋದು ಒಂದ್ ಕಡೆ ಆದ್ರೆ ಮತ್ತೆ ಇನ್ನೊಂದು ವಿಚಾರ ಅಂದ್ರೆ ಈ ಒಂದು ಮಾಹಿತಿಯನ್ನ ಐಟಿ ಇಲಾಖೆಗಾಗ್ಲಿ ಇಡಿ ಇಲಾಖೆಗಾಗ್ಲಿ ಪ್ರಮುಖವಾಗಿ ಬೇಸಿಕ್ ಆಗಿ ಪೊಲೀಸರಿಗೂ ಕೂಡ ಕೊಡಬೇಡಿ ಅಂತ ಹೇಳಿ ಏನು ಲಾಕರ್ ನ ಒಡೆದ ನಂತರ ಒಂದು ಆತನದೇ ಆದ ಒಂದು ಸೋರ್ಸ್ ಮೂಲಕ ಒಂದು ಇನ್ಫಾರ್ಮೇಶನ್ ಅಂತ ತಿಳ್ಕೊಂಡು ಕ್ಲಬ್ ಗೆ ಬಂದಂತ ಏನು ಅವಿನಾಶ್ ಅಮರ್ಲಾಲ್ ಇದ್ದಾರೆ. ಪ್ರಮುಖವಾಗಿ ಮೊದಲನೇದಾಗಿ ಹೇಳ್ತಾರೆ ಅಲ್ಲಿದ್ದಂತ ಹಣವನ್ನ ನೀವೇ ಇಟ್ಕೊಳ್ಳಿ, ಅಲ್ಲಿದ್ದಂತ ವಜ್ರ ವೈಡುಗಳನ್ನ ನೀವೇ ಇಟ್ಕೊಳ್ಳಿ, ಆದ್ರೆ ನಮಗೆ ಮೊದಲನೇದಾಗಿ ಅಲ್ಲಿದ್ದಂತ ಫೈಲ್ಗಳನ್ನ ಮಾತ್ರ ಕೊಡಿ ಅನ್ನೋ ಮಾತುಗಳು ಹೇಳ್ತಾರೆ. ಯಾವಾಗ ಶ್ರೀಕಾಂತ್ ಅವ್ರಿಗೆ ಇದ್ರ ಬಗ್ಗೆ ಡೌಟ್ ಬರುತ್ತೆ ಅಲ್ಲಿವರೆಗೂ ಕೂಡ ಶ್ರೀಕಾಂತ್ ಅವ್ರಿಗೆ ಯಾವುದೇ ರೀತಿ ಅನುಮಾನಗಳಿಲ್ಲ. ಯಾವಾಗ ಈತ ಕೋಟಿ ಕೋಟಿ ಹಣವನ್ನು ಆಫರ್ ಮಾಡ್ತಾನೆ, ಇದರಲ್ಲಿ ಏನೋ ಅಕ್ರಮ ಇದೆ ಅನ್ನೋದನ್ನ ಈತ ಶ್ರೀಕಾಂತ್ ಅವರು ಕನ್ಫರ್ಮ್ ಮಾಡ್ಕೊಂತಾರೆ. ನಂತರ ಅಲ್ಲೊಂದಷ್ಟು ಮಾತಿನ ಚಕಮಕಿ ಕೂಡ ನಡೆಯುತ್ತೆ ನಂದ ಲಾಕರ್ ನಲ್ಲಿ ಇದ್ದಿದ್ದು ಅಂತ ಹೇಳಿ. ಆದ್ರೆ ಇದು ನಾವು ನೋಟಿಸ್ ಅನ್ನ ಕೊಟ್ಟಿದೀವಿ, ನೀವು ಓಪನ್ ಅನ್ನ ಮಾಡಿಲ್ಲ, ಹೀಗಾಗಿ ಇದು ಈಗ ಸದ್ಯಕ್ಕೆ ಏನು ಇನ್ಸ್ಟಿಟ್ಯೂಟ್ ಗೆ ಸೇರ್ಬೇಕಂತ ನಾವು ಪೊಲೀಸರಿಗೆ ಒಪ್ಪಿಸ್ತೀವಿ. ನಿಮ್ಮ ಡಾಕ್ಯುಮೆಂಟ್ ಗಳೇನಾರಿದ್ರೆ ಐ ಟಿ ಇಲಾಖೆಗೆ ಕೊಟ್ಟು ಪೊಲೀಸ್ ಇಲಾಖೆ ಕೊಟ್ಬಿಟ್ಟು ಇಸ್ಕೊಳ್ಳಿ ಅನ್ನೋ ಮಾತುಗಳನ್ನು ಹೇಳ್ತಾರೆ. ನಂತರ ಮಾರ್ಟಿನ್ ಅನ್ನೋ ಒಬ್ಬ ವ್ಯಕ್ತಿಯ ಮೂಲಕವಾಗಿ ಸುಮಾರು 5 ಕೋಟಿಗೆ ಒಂದು ಆಫರ್ ಅನ್ನ ಕೊಡ್ತಾರೆ, ಅಂಶವನ್ನು ಒಡ್ಡಿ ಅಲ್ಲಿದ್ದಂತ ಫೈಲ್ ಗಳನ್ನ ಪಡೀಲಿಕ್ಕೆ ಪ್ರಯತ್ನವನ್ನು ಮಾಡಿರುವಂತದ್ದು. ಇಷ್ಟೆಲ್ಲದರ ನಡುವೆ ಈಗಾಗಲೇ ಅಷ್ಟು ದಾಖಲೆಗಳನ್ನ ಕೂಡ ಐ ಟಿ ಇಲಾಖೆ ಮತ್ತೆ ಇಡಿ ಇಲಾಖೆ ಜಂಟಿಯಾಗಿ ವಶಕ್ಕೆ ಪಡ್ಕೊಂಡಿದೆ, ಹಾಗೂ ಅವಿನಾಶ್ ಅಮರ್ಲಾಲ್ ಅವರನ್ನು ಕೂಡ ಐ ಟಿ ಇಲಾಖೆಗ ವಶಕ್ಕೆ ಪಡ್ಕೊಂಡು ತನಿಖೆಯನ್ನ ಮಾಡ್ತಿರುವಂತದ್ದು. ಇಷ್ಟೆಲ್ಲ ಆಸ್ತಿ ಪತ್ರಗಳು ಎಲ್ಲಿಂದ ಬಂತು ಅಂತೇಳಿ ಮತ್ತೊಂದೆಡೆ ಆತನ ಸಂಬಂಧಪಟ್ಟಂತ ಮನೆ ಆಗಿರ್ಬೋದು ಆಫೀಸ್ ಆಗಿರ್ಬೋದು ಅಲ್ಲೆಲ್ಲವೂ ಕೂಡ ಐ ಟಿ ಇಲಾಖೆ ಈಗಾಗಲೇ ಒಂದು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನು ಕೂಡ ಮಾಡಿರುವಂತದ್ದು. ಆನಂದ್, ಓಕೆ, ಧನ್ಯವಾದ ಪ್ರಜ್ವಲ್ ಮಾಹಿತಿಗಾಗಿ.